As a brother, I like to quote theological way in the Bible. Yes. Rallian Sakay, brother? Please come, brother. Mo, come, mo. Slow. Mo. এটা উত্তরবঙ্গ সংবাদে দেখাবে Mo. The second line is nothing. Only one line is doing. The second line half is there. We can make 2 lines. ಬಂದಿದೆ In my family, yeah? New member. Boy.
ದೀಪದಿಂದ ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು. We all brought up by our mothers. We share. Never take advantage to abuse them. Challenge. ಅದು ಕೊಡು. Just. ಪೂರ್ವಕ ಶುಭಾಶಯಗಳನ್ನು ಕೋರುತ್ತೇನೆ. ನಮ್ಮ ಜೀವನದಲ್ಲಿ ಬದುಕಲಿಂದ ಪ್ರಾರಂಭದಿಂದ ಅಂತ್ಯವರೆಗೂ ಮತ್ತೆ ಸಾವಿನವರೆಗೂ ಮಹಿಳೆಯರ ಸಹಕಾರದ ಅಗತ್ಯ ಇದೆ. ಅದು ತಾಯಿ ರೂಪ ಇರ್ಬೋದು, ಮಡದಿ ರೂಪ ಇರ್ಬೋದು, ನಮ್ಮ ತಾಯಿ ತಂಗಿಯ ರೂಪ ಇರ್ಬೋದು. ಎಲ್ಲ ನಮ್ಮ ವಿಮೆನ್ಸ್ ಡೇ ಆಲ್ಮಟಿ ಎಲ್ಲ ಗಾಡ್ ದೇವರು ಎಲ್ಲ ವಿಮೆನ್ಸ್ಗೆ ಮಹಿಳೆಯರಿಗೆ ಬರೀ ಥ್ಯಾಂಕ್ ಯು. You know who is that lady? She is Mother Saint Teresa. She served the leprosy patients, cleaned their wounds, and fought against the stigma of leprosy. She became the mother of abandoned children on the streets of India. She became a saint and lives in the hearts of people all over the world, irrespective of religion, rich, poor, and so on. You very well know why. Women have women's empowerment. Once again, I thank Brother James Anthony for having given me. அல்ல, மாறாக அவர்கள் நாட்டின் கண்கள். What is mean? Pun means sadness. புண்கள் அல்ல. They are நாட்டின் கண்கள். Now you understood. Okay. Without woman, nothing is possible for man.
ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿ ಹೃದಯವೂ ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿ ಹೃದಯವೂ ಅಷ್ಟೇ ದೊಡ್ಡದು. ಆಡುವಾಗ ಪಾಡುವಾಗ ಕಾಯುವಳು ತಾಯಿ, ಮಗುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಆಡುವಾಗ ಪಾಡುವಾಗ ಕಾಯುವಳು ತಾಯಿ, ಮಗುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಮಗುವಿನಿಂದ ಪ್ರಾಣ ಮನದ ನೋವ ಮರೆವಳು, ಮಗುವಿನಿಂದ ಮುಂದಿನ ದಿನವ ಕಳೆವಳು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿ ಹೃದಯವೂ ಅಷ್ಟೇ ದೊಡ್ಡದು. ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನೆ ಕೊಟ್ಟು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವನ್ನು ಮಡಿಲಲ್ಲಿರಿಸಿ ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕುಡಿಸಿ. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿ ಹೃದಯವೂ ಅಷ್ಟೇ ದೊಡ್ಡದು. ಅಂಬೆಗಾಲ ನಿಡುತ್ತ ಮಗು ಆಡುತ್ತಲಿತ್ತು, ಮನೆಯಲ್ಲೆಲ್ಲ ಇಂದು ತಾನು ಬೆಳಗುತ್ತಲಿತ್ತು. ಅಂಬೆಗಾಲ ನಿಡುತ್ತ ಮಗು ಆಡುತ್ತಲಿತ್ತು, ಮನೆಯಲ್ಲೆಲ್ಲ ಇಂದು ತಾನು ಬೆಳಗುತ್ತಲಿತ್ತು. ಮಕ್ಕಳಿರುವ ಮನೆಯ ಸದಾ ಸ್ವರ್ಗದಂತೆ, ಹೆತ್ತವರ ತಾಯಿಗದೆ ಜ್ಯೋತಿಯಂತೆ. ಮಕ್ಕಳಿರುವ ಮನೆಯ ಸದಾ ಸ್ವರ್ಗದಂತೆ, ಹೆತ್ತವರ ಪಾಲಿಗದೆ ಜ್ಯೋತಿಯಂತೆ. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿ ಹೃದಯವೂ ಅಷ್ಟೇ ದೊಡ್ಡದು, ಅಷ್ಟೇ ದೊಡ್ಡದು.